ಸದ್ಗುರು, ಮನುಷ್ಯನ ವಿಕಾಸ ಮತ್ತು ಮುಕ್ತಿಗಾಗಿ ಇಷ್ಟೊಂದು ಶಕ್ತಿಯುತವಾದ ಸ್ಥಳವನ್ನು ಸ್ಥಾಪಿಸಿರುವಾಗ ಕಾಶಿಯಲ್ಲಿ ವಿಧಿಗಳನ್ನು ಆಚರಿಸುವ ಅಗತ್ಯ ಇದೆಯಾ? ಏಕೆಂದರೆ ನೀವು ಹೇಳಿದ್ರಿ, ಈ ಸ್ಥಳವನ್ನು ಅದ್ಭುತವಾಗಿ ಸಂರಚಿಸಲಾಗಿದೆ, ಇದೊಂದು ಬೃಹತ್ ಯಂತ್ರ ಅಂತ ಹೇಳಿದ್ರಿ. ಹಾಗಾಗಿ ನೀವು ಇಲ್ಲಿದ್ರೆ ಅದೇ ಸಾಕಾಗಬೇಕು. ಆದರೂ ಜನ ಇಲ್ಲಿಗೆ ಬಂದು ಅನೇಕ ರೀತಿಯ ವಿಧಿಗಳನ್ನು ಆಚರಿಸುತ್ತಾರೆ. ಈ ವಿಧಿಗಳ ಮಹತ್ವವೇನು? ಕಾಶಿ ವಿಧಿಗಳಿಂದ ತುಂಬಿದೆ. ಇದು ವಿಧಿಗಳ ಕೇಂದ್ರವಾಗಿತ್ತು. ಅಂತರಂಗದಲ್ಲಿ ಏನು ಮಾಡುವುದಕ್ಕಿಂತ ಹೆಚ್ಚು ಖಚಿತವಾದದ್ದು ಬೇರೆ ಏನೂ ಇಲ್ಲ. ಹಾಗೆ ಮಾಡುವುದು ಅತ್ಯುತ್ತಮ. ನಿಮಗೆ ಒಂದು ಸಾಧನೆಯ ದೀಕ್ಷೆ ಸಿಕ್ಕಿದ್ರೆ ನೀವು ಅದನ್ನೇ ಅವಲಂಬಿಸಬೇಕು. ವಿಧಿಗಳನ್ನೆಲ್ಲ ಮಾಡಿದ್ದು ಏಕೆಂದರೆ ಸಾರ್ವಜನಿಕರಿಗೆ, ಅವರಿಗೆ ತಮ್ಮೊಳಗೆ ಏನಾದರೂ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಆದರೆ ಏನೋ ಮಾಡೋ ಅಗತ್ಯ ಇದೆ ಅಂತ ಅನ್ನೋಷ್ಟು ತಿಳಿವಳಿಕೆ ಅವರಿಗಿದೆ. ಅಂತಹ ಸಂದರ್ಭದಲ್ಲಿ ಇಂತಹ ಒಂದು ಯಂತ್ರ ಮತ್ತು ಯಂತ್ರಕ್ಕೆ ಸಂಬಂಧಪಟ್ಟ ಸಂಕೀರ್ಣವಾದ ವಿಧಿಗಳು ಬಹಳ ಪ್ರಯೋಜನಕಾರಿ. ಏಕೆಂದರೆ ಅದು ಎಲ್ಲರಿಗೂ ಒಮ್ಮೆಲೆ ಅನ್ವಯಿಸುತ್ತೆ. ಸಪ್ತರ್ಷಿ ಪೂಜೆ ಅನ್ನೋ ಒಂದು ವಿಧಿ ಇದೆ. ಸಪ್ತರ್ಷಿಗಳು ಅಂದರೆ ಶಿವನ ಪ್ರಥಮ ಶಿಷ್ಯರಾಗಿದ್ದ 7 ಋಷಿಗಳು. ಅವರು ಯೋಗ ಸಂದೇಶವನ್ನು ಸಾರೋದಿಕ್ಕೆ ಅವನನ್ನು ಬಿಟ್ಟು ತೆರಳುವಾಗ ನಾವು ನಿನ್ನ ಪೂಜೆ ಮಾಡೋದು ಹೇಗೆ ಅಂತ ಕೇಳಿದಾಗ ಅವನು ಅವರಿಗೊಂದು ವಿಧಾನವನ್ನು ಕಲಿಸಿದ. ಈ ವಿಧಿಯನ್ನು ಆಚರಿಸಿ, ನಾನು ಅಲ್ಲಿರ್ತೀನಿ ಅಂದ. ಅವರು ಆ ವಿಧಿಯನ್ನು ಕಲಿತು ಮತ್ತೆ ಬೇರೆಯವರಿಗೆ ಕಲಿಸಿದರು. ಶಿವ ಅದನ್ನು ಸಪ್ತರ್ಷಿಗಳಿಗೆ ಹೇಗೆ ಕಲಿಸಿದನೋ ಇವತ್ತು ಅದು ಹಾಗೇ ನಡ್ಕೊಂಡು ಬಂದಿದೆ. ಹೀಗೆ ಆ ವಿಧಿಯನ್ನು ಪ್ರಾರಂಭಿಸಿದರು. ಅದನ್ನು ಹೇಗೆ ಮಾಡ್ತಾರೆ ಅಂದರೆ, ಪ್ರಾಣಶಕ್ತಿಯ ಅಟ್ಟಿಯನ್ನೇ ಅಲ್ಲಿ ಉಂಟು ಮಾಡ್ತಾರೆ. ಬೇರೆಯವರು ನೇರವಾಗಿ ಗ್ರಹಿಸದೇ ಇರಬಹುದು, ನನಗದು ಜೀವಂತ ಸತ್ಯ. ಜನ ಕಣ್ಣೀರು ಸುರಿಸ್ತಾರೆ, ಅವರಿಗೆ ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ಮಾಡ್ತಾ ಇರೋರಿಗೆ ಅದು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ತಮಗೆ ಕಲಿಸಲಾದ ವಿಧಿಯನ್ನು ಹಾಗೆ ಆಚರಿಸ್ತಿದ್ದಾರೆ ಅಷ್ಟೆ, ಮತ್ತದು ನಡೆಯುತ್ತರ ಮಾಡ್ತಿದ್ದಾರೆ. ನೋಡಿ, ದೋಣಿ ನಡೆಸುವವನಿಗೆ ಅದರ ಎಂಜಿನ್ ತಯಾರಿಸೋದು ಗೊತ್ತಿಲ್ಲ, ಅದನ್ನು ಬಳಸೋದಕ್ಕೆ ಕಲಿತಿದ್ದಾನೆ, ಮತ್ತದು ಕೆಲಸ ಮಾಡುತ್ತೆ. ಹೀಗೆ ಜನ ಅದನ್ನು ಬಳಸೋದಕ್ಕೆ ಕಲಿತರು. ಸಪ್ತರ್ಷಿಗಳ ತರಾನೇ 7 ಜನ ಅಲ್ಲಿ ಕೂತು ಅದನ್ನು ಮಾಡಿದರು. ಅದು ಅಗಾಧವಾಗಿತ್ತು. ಯಾವ ದೇವಸ್ಥಾನದಲ್ಲೂ ಇಷ್ಟು ಶಕ್ತಿಯುತ ಸ್ಥಿತಿಯನ್ನು ನಾನು ನೋಡಿಲ್ಲ. ಅನೇಕ ದೇವಸ್ಥಾನಗಳನ್ನು ನೋಡಿದ್ದೇನೆ, ಅದು ಶಕ್ತಿ ಕೇಂದ್ರ ಅಂತ ಅನ್ನಿಸಿದರೆ ನಾನು ಅಲ್ಲಿಗೆ ಹೋಗ್ತೀನಿ. ನಾನು ಅಲ್ಲಿಗೆ ಪ್ರಾರ್ಥನೆ ಮಾಡೋದಕ್ಕೆ ಹೋಗೋದಲ್ಲ. ನಾನು ಜೀವಮಾನದಲ್ಲೇ ಯಾವ ದೇವಸ್ಥಾನದಲ್ಲೂ ಅಭಿಷೇಕ ಪೂಜೆಗಳನ್ನು ಮಾಡಿಲ್ಲ. ಆದರೆ ಇದೊಂದು ಅಗಾಧವಾದ ವಿಜ್ಞಾನ. ನೀವು ಧ್ಯಾನಲಿಂಗಕ್ಕೆ ಬಂದು ಅಲ್ಲಿ ಕೂರಬೇಕು. ವಿಧಿ ಮಂತ್ರ ಪೂಜೆ ಏನೂ ಇಲ್ಲ. ಅಲ್ಲಿ ಯಾವಾಗಲೂ ಸಂಪೂರ್ಣ ಮೌನ. ಅಲ್ಲಿ ಬಂದು ಕೂತು ನೋಡಿ. ಅದನ್ನು ನಿರ್ಮಿಸಿರುವುದು ಧ್ಯಾನಕ್ಕಾಗಿ. ಧ್ಯಾನ ಅಂದ್ರೇನು ಅಂತ ಗೊತ್ತಿಲ್ಲದೆ ಇರೋರನ್ನ ಯಾವ ಸೂಚನೆಗಳನ್ನು ಕೊಡದೆಯೇ ಧ್ಯಾನಸ್ಥರನ್ನಾಗಿಸಬಹುದು. ಸೊ ದೀಸ್ ಆರ್ ಟೆಕ್ನಾಲಜೀಸ್, ದೀಸ್ ಆರ್ ನಾಟ್ ಬಿಲೀಫ್ ಸಿಸ್ಟಮ್ಸ್. ಹಾಗಾಗಿ ಇವು ತಂತ್ರಜ್ಞಾನಗಳು, ನಂಬಿಕೆಗಳಲ್ಲ. ತಂತ್ರಜ್ಞಾನಗಳನ್ನ ಕೆಡಿಸ್ಬಿಟ್ಟಿದ್ದಾರೆ. ನನ್ನ ಕೊನೆಯ ಪ್ರಶ್ನೆ ಏನೆಂದರೆ, ಯಾರಾದರೂ ಕಾಶಿಗೆ ಬಂದಾಗ ಅವರು ಖಂಡಿತ ಅನುಭವಿಸಬೇಕಾದ ಸಂಗತಿ ಯಾವುದು? ಮೊದಲನೆಯದಾಗಿ ಸ್ವಲ್ಪ ಸಿದ್ಧತೆ ಮಾಡಿಕೊಂಡು ಬರಬೇಕು. ನೀವು ಕಾಶಿಗೆ ಬರುವುದಿದ್ರೆ ಕನಿಷ್ಠ 3 ತಿಂಗಳ ಹಿಂದೆ ಯಾವುದಾದರೂ ಒಂದು ಸರಳ ಧ್ಯಾನದ ದೀಕ್ಷೆಯನ್ನು ಪಡೆಯಿರಿ. ಸ್ವಲ್ಪ ಸಮಯ ಧ್ಯಾನ ಮಾಡಿ ಸ್ವಲ್ಪ ಸಂವೇದನಾಶೀಲರಾಗಿ ಬನ್ನಿ. ನಿಮ್ಮೆಲ್ಲ ನಂಬಿಕೆಗಳನ್ನು ಮನೆಯಲ್ಲೇ ಬಿಟ್ಟು ಬನ್ನಿ. ಧನ್ಯವಾದಗಳು, ತುಂಬ ಖುಷಿಯಾಯಿತು. ಭೂಮಿಯ ಮೇಲಿನ ಅತ್ಯಂತ ಸಂಕೀರ್ಣ ಮತ್ತು ಪರಿಷ್ಕೃತವಾದ ಯಂತ್ರ ಅಂದರೆ ಅದು ಕಾಶಿ. ಇಂತಹ ಸ್ಥಳವನ್ನು ಯಾರೋ ನಿರ್ಮಿಸಿದರು ಅನ್ನೋದೇ ಅತ್ಯದ್ಭುತ. ನಾವು ಅವರಿಗೆ ತಲೆಬಾಗುತ್ತೇವೆ. ಅದಕ್ಕೆ ಬೇಕಾಗುವ ಬುದ್ಧಿಶಕ್ತಿ, ಸಾಮರ್ಥ್ಯಕ್ಕೆ, ದೂರದೃಷ್ಟಿಗೆ ಮತ್ತು ಕರುಣೆಗೆ, ಅದನ್ನು ಎಲ್ಲರಿಗೂ ಲಭ್ಯವಾಗಿಸಿದ್ದಕ್ಕೆ. ಜಗತ್ತಿಗೆ ಬೇಕಿರೋದು ಇದೇ. ನಂಬಿಕೆಗಳಲ್ಲ, ಸಿದ್ಧಾಂತಗಳಲ್ಲ, ಕಟ್ಟುಪಾಡುಗಳಲ್ಲ. ಬೇಕಿರೋದು ನಮ್ಮ ಇಂದ್ರಿಯಗಳನ್ನು ಮೀರಿ ನಾವು ಸದ್ಯಕ್ಕೆ ಅತೀತ ಅಂತ ಕರೆಯೋದನ್ನು ಗ್ರಹಿಸೋ ಮಾನವ ಸಾಮರ್ಥ್ಯ. ಮನುಷ್ಯ ಅರಿಯೋದಕ್ಕೆ ಇರೋ ದಾರಿ ಇದೊಂದೇ. ಮನುಷ್ಯ ಪ್ರಜ್ಞೆ ಅರಳೋದಕ್ಕೆ ಇರೋ ದಾರಿ ಇದೊಂದೇ. ಇದರಿಂದಷ್ಟೇ ಮನುಷ್ಯ ವಿಕಾಸ ಹೊಂದಿ ಸಮಾಜದಲ್ಲಾಗಿರೋ ಸಂಕುಚಿತ ಭೇದಗಳನ್ನು ಮೀರಬಲ್ಲ. ಆದರೆ ಆ ಯಂತ್ರಗಳನ್ನು ವ್ಯವಸ್ಥಿತವಾಗಿ ಧ್ವಂಸ ಮಾಡಲಾಗುತ್ತಿದೆ. ಅವುಗಳನ್ನು ಮರಳಿ ತರುವುದು ಬಹಳ ಮುಖ್ಯ. ಹಿಂದೆ ಹೇಗೋ ಉಳಿಸ್ಕೊಂಡ್ವಿ, ಭವಿಷ್ಯದಲ್ಲಿ ಉಳಿಸ್ತೀವಾ ಅನ್ನೋದೇ ಪ್ರಶ್ನೆ.
ಇದೇ ಮಾನವತೆಯ ದುರದೃಷ್ಟಕರ ಇತಿಹಾಸ. ಭೂಮಿ ಮೇಲಿನ ಮಹತ್ತಾದ ಸಂಗತಿಗಳು ಉಳಿಯುವುದಿಲ್ಲ, ಒರಟಾದ ವಿಷಯಗಳು ಉಳಿಯುತ್ತವೆ. ಸಮಾಜಗಳು, ಪ್ರತ್ಯೇಕ ವ್ಯಕ್ತಿಗಳು ಕಾಳಜಿ ವಹಿಸಿ ಅವುಗಳನ್ನು ಪೋಷಿಸಿದ ಹೊರತು. ಇದು ಬಹಳ ಮುಖ್ಯ. ನಮ್ಮ ಮಕ್ಕಳಿಗೆ ಮತ್ತು ಅವರ ಮಕ್ಕಳಿಗೆ ಸಂವೇದನಾಶೀಲ ಸಮಾಜ ಇರಬೇಕು ಅನ್ನೋ ಇಚ್ಛೆ ನಿಮಗಿದ್ರೆ, ಸಂಸ್ಕರಿತ ಸಮಾಜ ಬೇಕಿದ್ರೆ ನಮ್ಮ ಸುತ್ತ ಇರೋ ಸೂಕ್ಷ್ಮ ವಿಷಯಗಳನ್ನು ಪೋಷಿಸೋದು ಬಹಳ ಮುಖ್ಯ. ಇಲ್ಲಾಂದರೆ ಒರಟಾದ ವಿಷಯಗಳು ಹೇಗಿದ್ರೂ ಪ್ರಾಬಲ್ಯ ಮೆರೆಯುತ್ತೆ. ಒರಟಾದದ್ದನ್ನು ಹೊರತರೋದು ಬಹಳ ಸುಲಭ, ಪರಿಷ್ಕೃತವಾದದ್ದನ್ನು ಹೊರತರೋದು ಬಹಳ ಕಷ್ಟ. ಅದನ್ನು ವಿಕಸಿತವಾಗಿಸುವುದಕ್ಕೆ ಸಾವಿರಾರು ವರ್ಷಗಳು ಬೇಕು. ಒಂದು ಪೀಳಿಗೆಯಾಗಿ ಇದು ನಮಗಿರೋ ಜವಾಬ್ದಾರಿ. ಜೀವನದ ಸೂಕ್ಷ್ಮ ಅಂಶಗಳನ್ನು ಹೊರತಂದು ಅವುಗಳನ್ನು ಜೀವಂತವಾಗಿಡುವುದು ಪ್ರತಿಯೊಬ್ಬರಿಗೂ ಎಷ್ಟು ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ. ನಮಗೆ ಇನ್ನೊಂದು ಕಾಶಿಯನ್ನು ನಿರ್ಮಿಸುವುದು ಸಾಧ್ಯವಿಲ್ಲ ಅಂದರೆ, ಈಗ ಇರೋದನ್ನು ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಉಳಿಸಿಕೊಳ್ಳಬೇಕು. ಮತ್ತು ಮನುಷ್ಯರು ಅತೀತವಾದದ್ದನ್ನು ಗ್ರಹಿಸುವುದಕ್ಕೆ ಹೆಚ್ಚು ಯಂತ್ರಗಳನ್ನು ನಿರ್ಮಿಸಬೇಕು. ನಮಗೆ ಹೆಚ್ಚು ಪುಸ್ತಕಗಳ ಅಗತ್ಯ ಇಲ್ಲ. ಅಗತ್ಯ ಇರುವುದು ಮನುಷ್ಯನ ಜೀವನದ ಸದ್ಯದ ಅನುಭವವನ್ನು ವಿಸ್ತರಿಸಬಲ್ಲ ಪ್ರಾಯೋಗಿಕ ಸಾಧನಗಳು ಮತ್ತು ವಿಧಾನಗಳದ್ದು.